ಸಿಂಪಲ್ಲಾಗಿ ಒಂದು ಬಿರಿಯಾನಿ. ಇದಕ್ಕೆ ಏನೇನು ಐಟಮ್ ಬೇಕು ಅಂತ ನೋಡೋಣ ಬನ್ನಿ ಹೆಂಗೆ ಮಾಡೋದು. ಹಾಯ್ ನಮಸ್ಕಾರ, ಇವತ್ತು ಚಿಕನ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಬನ್ನಿ ಮಾಡೋಣ ಹೆಂಗೆ ಮಾಡೋದು ಅಂತ ನೋಡೋಣ. ಕುಕ್ಕರ್ ಇಡ್ತಾ ಇದ್ದೀನಿ ಚಿಕನ್ನ ಫ್ರೈ ಮಾಡಿಕೊಂಡು ಅನ್ನ ಮಾಡೋವಾಗುತ್ತೆ, ಚೆನ್ನಾಗುತ್ತೆ. ಅದರಲ್ಲಿ ಚಿಕನ್ ಎಲ್ಲ ಸಾಫ್ಟಾಗಿ ಬೆಂದಿರುತ್ತೆ. ಎಣ್ಣೆ ಹಾಕೋಣ. ಚಿಕನ್ ಫ್ರೈ ಮಾಡೋಕ್ಕಿಲ್ಲ. ಸ್ವಲ್ಪ ಈರುಳ್ಳಿ ಹಾಕೋಣ. ಸ್ವಲ್ಪ ಫ್ರೈ ಕಂಪ್ಲೀಟಾಗಿ ಫ್ರೈ ಮಾಡಿಬಿಟ್ಟು ಹಾಕ್ತೀನಿ ನಾನು. ಚೆನ್ನಾಗಿರುತ್ತೆ. ಫ್ರೈ ಮಾಡಿ ಇಟ್ಕೊಳ್ತೀನಿ ಅರ್ಶಿನ ಪುಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಬೇಯೋದಕ್ಕೆ. ಚೆನ್ನಾಗಿ ಚಿಕನ್ ಎಣ್ಣೆ ನೀರು ಬಿಟ್ಕೊಂಡು ಎಣ್ಣೆ ವಾಪಸ್ ಎಣ್ಣೆ ಬಿಟ್ಕೊಬೇಕು. ಅಲ್ಲಿ ಗಂಟೆ ಫ್ರೈ ಮಾಡ್ಕೊಳ್ತೀನಿ. ಫ್ರೈ ಮಾಡ್ಕೊಂಡು ಇಟ್ಕೊಳ್ತೀನಿ. ಅಕ್ಕಿ ಸೈಡಲ್ಲಿ ನೆನೆಸಿಟ್ಟಿದ್ದೀನಿ. 15 ನಿಮಿಷ ಮತ್ತೆ ನೆನೆಸಿಟ್ಟಿದ್ದೀನಿ ಅಕ್ಕಿನ. ಚಿಕನ್ ಫ್ರೈ ಆಗಿಲ್ಲ, ಸ್ವಲ್ಪ ಬೆಂದಿದೆ. ಅದನ್ನ ತೆಗೆದ್ಬಿಟ್ಟು
ಆದಷ್ಟು ಮಾಡಿದ್ದೀನಿ, ಒಂದು ಹೊಟ್ಟೆಗೆ. ನಿಮ್ಗೆ ಹೆಚ್ಚಿಗೆ ಬೇಕು ಅಂದರೆ ಐಟಮ್ನ ಹೆಚ್ಚಿಗೆ ಹಾಕ್ಕೋಬೋದು. ಕ್ಲೋಸ್ ಮಾಡೋಣ. ಎರಡು ವಿಷಲ್ ಬರಲಿ ಇದು, ಒಂದು ಅಥವಾ ಎರಡು. ನೋಡೋಣ ಇದೆಯಾ. ಚೆನ್ನಾಗಿದೆ ಮಸಾಲ ಎಲ್ಲ ಏನಿದೆ. ಬನ್ನಿ ಸರ್ವ್ ಮಾಡೋಣ ಪ್ಲೇಟ್ಗೆ. ಜಾಸ್ತಿ ಮಸಾಲ ಇಲ್ಲ, ಜಾಸ್ತಿ ಐಟಮ್